Young people, are you ready to pray with me? ಯವನಸ್ಥರೇ, ನನ್ನೊಂದಿಗೆ ಪ್ರಾರ್ಥನೆ ಮಾಡೋದಕ್ಕಾಗಿ ಸಿದ್ಧರಾಗಿದ್ದೀರಾ? To cry for Jesus. ಕರ್ತನಿಗೋಸ್ಕರ ಮುಂದೆ ನಡೆಯುವುದಕ್ಕಾಗಿ. Everybody, will you stand up and pray with me to Jesus? ಈಗ ಎಲ್ಲರೂ ಎದ್ದು ನಿಂತುಕೊಂಡು ನನ್ನೊಂದಿಗೆ ಯೇಸುವಿಗೆ ಪ್ರಾರ್ಥನೆ ಮಾಡುವೀರಾ? Calling upon his name. ಆತನ ಹೆಸರನ್ನು ಕರೆಯಿರಿ. The Father is here. ತಂದೆ ಇಲ್ಲಿದ್ದಾನೆ. To collect his children. ತನ್ನ ಮಕ್ಕಳನ್ನು ತೆಗೆದುಕೊಂಡು ಹೋಗುವುದಕ್ಕಾಗಿ. And to have compassion to deliver them. ಅವರನ್ನು ಬಿಡುಗಡೆ ಮಾಡುವುದಕ್ಕೆ ಕರುಣೆ ಇಟ್ಟಿದ್ದಾನೆ. Heal them. ಕರ್ತನೇ, ಸ್ವಸ್ಥ ಮಾಡು. Love them. ಅವರನ್ನು ಪ್ರೀತಿಸು. Elevate them with his blessing. ನಿನ್ನ ಆಶೀರ್ವಾದದಿಂದ ಮೇಲೆತ್ತು. Fill them with his Holy Spirit. ಪವಿತ್ರಾತ್ಮನಿಂದ ಅವರನ್ನು ತುಂಬು. Remove every darkness from them. ಅವರಿಂದ ಎಲ್ಲ ಕತ್ತಲೆ ತೆಗೆದು ಹಾಕು. Every dejection away from them. ಅವರಿಂದ ಎಲ್ಲ ಕುಗ್ಗುವಿಕೆ ತೆಗೆದು ಹಾಕು. Every sorrow away. ಎಲ್ಲ ದುಃಖ ತೆಗೆದು ಹಾಕು. Thank you, Lord Jesus. ಕರ್ತನಾದ ಯೇಸುವೇ ವಂದನೆ. He's working in you right now. ಈಗಲೇ ನಿಮ್ಮಲ್ಲಿ ಕೆಲಸ ಮಾಡುತ್ತಿದ್ದಾನೆ. He's coming to you right now. ಈಗಲೇ ನಿಮ್ಮ ಬಳಿಗೆ ಬರುತ್ತಿದ್ದಾನೆ. Open your heart. ನಿಮ್ಮ ಹೃದಯ ತೆರೆಯಿರಿ. Receive him. ಆತನಿಗೆ ಸ್ವೀಕರಿಸಿರಿ. Receive him. ಆತನನ್ನು ಸ್ವೀಕರಿಸಿರಿ. Say, come Lord Jesus. ಕರ್ತನಾದ ಯೇಸುವೇ ಬಾ ಎಂದು ಹೇಳಿರಿ. Become the cornerstone of my life. ನನ್ನ ಜೀವಿತದ ಮೂಲೆಗಲ್ಲಾಗು. Make me your people. ನಿನ್ನ ಜನರಾಗಿ ನನ್ನನ್ನು ಮಾಡು. Make me your Zion. ನಿನ್ನ ಚಿಯೋನಾಗಿ ನನ್ನನ್ನು ಮಾರ್ಪಡಿಸು. I want to belong with you. ನಿನ್ನೊಂದಿಗೆ ಇರುವುದಕ್ಕೆ ಬಯಸುತ್ತೇನೆ. I want me to be your dwelling place, Lord. ಕರ್ತನೇ, ನನ್ನ ವಾಸಸ್ಥಾನವಾಗಿ ನೀರು. Live in my heart, Lord. ನನ್ನ ಹೃದಯ ಮುಟ್ಟು ಕರ್ತನೇ. Give me peace. ನನಗೆ ಶಾಂತಿ ಕೊಡು. Give me your presence. ನಿನ್ನ ಪ್ರಸನ್ನತೆ ಕೊಡು. Live in my heart, Lord. ನನ್ನ ಹೃದಯದಲ್ಲಿ ಜೀವಿಸು. The Lord is coming into you. ಕರ್ತನು ನಿಮ್ಮ ಬಳಿಗೆ ಬರುತ್ತಿದ್ದಾನೆ. Every sorrow is leaving. ಎಲ್ಲ ದುಃಖ ಹೊರಟು ಹೋಗುತ್ತಿದೆ. All your burdens are made light. ಮತ್ತು ಎಲ್ಲ ನಿಮ್ಮ ಭಾರಗಳು ಹಗುರವಾಗುತ್ತಿವೆ. As it is taken over by the Lord. ಕರ್ತನಿಂದ ಅದು ತೆಗೆದುಕೊಳ್ಳಲ್ಪಡುತ್ತಾ ಇರುವಾಗ He is wiping away your tears. ನಿಮ್ಮ ಕಣ್ಣೀರನ್ನು ಒರೆಸುತ್ತಿದ್ದಾನೆ. Wiping away your sorrow. ನಿಮ್ಮ ದುಃಖ ಒರೆಸುತ್ತಿದ್ದಾನೆ. The Lord has been broken for you. ಕರ್ತನು ನಿಮಗೋಸ್ಕರ ಮುರಿಯಲ್ಪಟ್ಟಿದ್ದಾನೆ. Wounded for you. ನಿಮಗೋಸ್ಕರ ಗಾಯ ಹೊಂದಿದ್ದಾನೆ. You need not suffer, my friend. ನನ್ನ ಸ್ನೇಹಿತನ, ನೀವು ಕಷ್ಟಪಡಬೇಕಾಗಿರುವುದಿಲ್ಲ. He's healing you. ಈಗಲೇ ಸ್ವಸ್ಥ ಮಾಡುತ್ತಿದ್ದಾನೆ. Healing your broken heart. ನಿಮ್ಮ ಮುರಿದ ಮನಸ್ಸನ್ನು ಸ್ವಸ್ಥ ಮಾಡುತ್ತಿದ್ದಾನೆ. Thank you, Lord Jesus. ಕರ್ತನಾದ ಯೇಸುವೆ ವಂದನೆ. We invite you, Lord. ನಿಮ್ಮನ್ನೇ ಆಹ್ವಾನಿಸುತ್ತೇವೆ. Come into every heart. ಪ್ರತಿ ಹೃದಯದಲ್ಲಿ ಬಾ. Come into every young person. ಪ್ರತಿ ಯೌವನಸ್ಥನಲ್ಲಿ ಬಾ. The Holy Spirit is ready to come upon you. ನಿಮ್ಮ ಮೇಲೆ ಪವಿತ್ರಾತ್ಮನು ಬರುವುದಕ್ಕೆ ಸಿದ್ಧನಾಗಿದ್ದಾನೆ. He has chosen you. ನಿಮ್ಮನ್ನು ಆರಿಸಿಕೊಂಡಿದ್ದಾನೆ. And he is filling you right now. ಈಗಲೇ ನಿಮ್ಮನ್ನು ತುಂಬುತ್ತಿದ್ದಾನೆ. Right now. ಈಗಲೇ Receive the Holy Spirit. ಪವಿತ್ರಾತ್ಮನನ್ನು ಹೊಂದಿಕೊಳ್ಳಿರಿ. Receive the Holy Spirit. ಪವಿತ್ರಾತ್ಮನನ್ನು ಹೊಂದಿಕೊಳ್ಳಿರಿ. Open your mouth. ನಿಮ್ಮ ಬಾಯಿ ತೆರೆಯಿರಿ. Desperately call for Jesus. ಯೇಸುವನ್ನೇ ನೀವು ಆತನನ್ನೇ ಕರೆಯಿರಿ. He is your hope. ಆತನೇ ನಿಮ್ಮ ನಿರೀಕ್ಷೆ. He is your joy. ಆತನೇ ನಿಮ್ಮ ಆನಂದ. He brings every blessing. ಎಲ್ಲ ಆಶೀರ್ವಾದ ಆತನೇ ತರುತ್ತಾನೆ. My friends, Jesus is here. ನನ್ನ ಸ್ನೇಹಿತರು, ಯೇಸು ಇಲ್ಲಿದ್ದಾರೆ. He's laying his hands upon you. ನಿಮ್ಮ ಮೇಲೆ ತನ್ನ ಹಸ್ತಗಳಿಡುತ್ತಿದ್ದಾನೆ. Wherever you are. ನೀವು ಎಲ್ಲೇ ಇದ್ದರೂ caring for his little children. ತನ್ನ ಚಿಕ್ಕ ಮಕ್ಕಳಿಗಾಗಿ ನೋಡಿಕೊಳ್ಳುತ್ತಿದ್ದಾನೆ. Caring for his young one. ಆತನ ಯೌವನಸ್ಥರಿಗಾಗಿ ಕಾಳಜಿ ವಹಿಸುತ್ತಿದ್ದಾನೆ. The mighty blessing of God is coming upon the young one. ಯೌವನಸ್ಥರ ಮೇಲೆ ಬಲವಾದ ದೇವರ ಆಶೀರ್ವಾದ ಬರುತ್ತಿವೆ. Be blessed in the name of Jesus. ಯೇಸುವಿನ ನಾಮದಲ್ಲಿ ಆಶೀರ್ವಾದ ಹೊಂದಿರಿ. His face is shining upon you. ಆತನ ಮುಖ ನಿಮ್ಮ ಮೇಲೆ ಪ್ರಕಾಶಿಸುತ್ತಿದೆ. Many of your eyes are being opened to see Jesus. ಯೇಸುವನ್ನು ನೋಡುವುದಕ್ಕಾಗಿ ನಿಮ್ಮ ಅನೇಕ ಕಣ್ಣುಗಳು ತೆರೆಯಲ್ಪಡುತ್ತಿವೆ. Many of your hearts are being filled with the love of Jesus. ನಿಮ್ಮಲ್ಲಿ ಅನೇಕರ ಹೃದಯ ಯೇಸುವಿನ ಪ್ರೀತಿಯಿಂದ ತುಂಬಲ್ಪಡುತ್ತಿವೆ. Love is coming. ಪ್ರೀತಿ ಬರುತ್ತಿದೆ. Again and again and again love is coming. ಮತ್ತೆ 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 ಆ ಪ್ರೀತಿ ಬರುತ್ತಿದೆ. Waves of love. ಆ ಪ್ರೀತಿ ಅಲೆಗಳು. Waves of compassion. ಆ ಕರುಣೆಯ ಅಲೆಗಳು. Waves of mercy upon you. ನಿಮ್ಮ ಮೇಲೆ ಆ ಕರುಣೆಯ ಆ ಅಲೆಗಳು. Thank him, my friend.
ನನ್ನ ಸ್ನೇಹಿತನೇ ವಂದಿಸು. He's chosen you. ನಿಮ್ಮನ್ನು ಆರಿಸಿಕೊಂಡಿದ್ದಾನೆ. He's loved you. ನಿಮ್ಮನ್ನು ಪ್ರೀತಿಸಿದ್ದಾನೆ. He's coming into you. ನಿಮ್ಮ ಒಳಗಡೆ ಬರುತ್ತಿದ್ದಾನೆ. He's coming into you. ನಿಮ್ಮ ಒಳಗಡೆ ಬರುತ್ತಿದ್ದಾನೆ. He's coming into you. ನಿಮ್ಮ ಒಳಗಡೆ ಬರುತ್ತಿದ್ದಾನೆ. Thank him. ಆತನಿಗೆ ವಂದಿಸು. Say thank you, Jesus. ಯೇಸುವೆ ವಂದನೆ ಎಂದು ಹೇಳು. I receive you. ನಿನ್ನನ್ನು ಹೊಂದಿಕೊಳ್ಳುತ್ತೇನೆ. I praise you. ನಿನಗೆ ಸ್ತೋತ್ರ ಮಾಡುತ್ತೇನೆ. I praise you. ನಿಮ್ಮನ್ನು ಸ್ತೋತ್ರ ಮಾಡುತ್ತೇನೆ. I honor you. ನಿನಗೆ ಸನ್ಮಾನಿಸುತ್ತೇನೆ. I receive you in my heart. ನನ್ನ ಹೃದಯದಲ್ಲಿ ಸ್ವೀಕರಿಸುತ್ತೇನೆ. Holy Spirit is coming in. ಪವಿತ್ರಾತ್ಮನು ಒಳಗೆ ಬರುತ್ತಿದ್ದಾನೆ. The Spirit of God is flowing in. ದೇವರ ಆತ್ಮನು ಒಳಗಡೆ ಬರುತ್ತಿದ್ದಾನೆ. Abundantly. ಸಮೃದ್ಧಿಕರವಾಗಿ. He's filling you right now. ಈಗಲೇ ನಿಮ್ಮನ್ನು ತುಂಬುತ್ತಿದ್ದಾನೆ. Filling you right now. ಈಗಲೇ ತುಂಬುತ್ತಿದ್ದಾನೆ. Be filled with the Holy Spirit. ಪವಿತ್ರಾತ್ಮನಿಂದ ತುಂಬಲ್ಪಡಿರಿ. Be filled with the joy of salvation. ರಕ್ಷಣೆಯ ಆನಂದದಿಂದ ತುಂಬಲ್ಪಡಿರಿ. Righteousness is coming into you. ನೀತಿವಂತಿಕೆ ನಿಮ್ಮಲ್ಲಿ ಬರುತ್ತಿದೆ. His face is shining upon you. ನಿಮ್ಮ ಮೇಲೆ ಆತನ ಮುಖ ಪ್ರಕಾಶಿಸುತ್ತಿದೆ. The glory of the Lord is rising upon you. ದೇವರ ಮಹಿಮೆ ನಿಮ್ಮ ಮೇಲೆ ಏಳುತ್ತಿದೆ. Rising upon you. ನಿಮ್ಮ ಮೇಲೆ ಏಳುತ್ತಿದೆ. You're being transformed into a new person. ಹೊಸ ವ್ಯಕ್ತಿಯಾಗಿ ನೀವು ಮಾರ್ಪಡುತ್ತಿದ್ದೀರಿ. New person. ಹೊಸ ವ್ಯಕ್ತಿ. You are God's beloved. ನೀವು ದೇವರಿಗೆ ಪ್ರಿಯರು. You are the people of Zion. ನೀವು ಜೀವೋನಿನ ಜನರು. You are a holy city. ಮತ್ತು ನೀವು ಪವಿತ್ರ ಪಟ್ಟಣ. The Holy One of God. ದೇವರ ಪವಿತ್ರರು. Keep them in your righteousness, Lord. ಕರ್ತನೇ ನಿನ್ನ ನೀತಿಯಲ್ಲಿ ಅವರನ್ನು ನೀಡು. Thirsting for you. ನಿನಗೋಸ್ಕರ ಬಯಕೆ ಉಳ್ಳವರು. Seeking you. ನಿನ್ನನ್ನು ಹುಡುಕುತ್ತಾ. Finding you. ನಿನ್ನನ್ನು ಹುಡುಕುತ್ತಾ. Reading your word. ನಿನ್ನ ವಾಕ್ಯದಲ್ಲಿ. Hearing your word. ನಿನ್ನ ವಾಕ್ಯಕ್ಕೆ ಭಯಪಡುತ್ತಾ. Speaking your words in this world. ಈ ಲೋಕದಲ್ಲಿನ ಮಾತುಗಳನ್ನು ಹೇಳುತ್ತಾ. What a joy it is to live with Jesus. ಯೇಸುವಿನೊಂದಿಗೆ ಜೀವಿಸುವುದು ಎಷ್ಟು ಆನಂದವಲ್ಲವೇ. Shall we clap our hands and give glory to this wonderful Father? ನಮ್ಮ ಕೈ ಚಪ್ಪಾಳೆ ತಟ್ಟಿ ಅದ್ಭುತ ತಂದೆಗೆ ನಾವು ಮಹಿಮೆ ಸಲ್ಲಿಸೋಣವೇ. Give glory to your wonderful Father. ನಿಮ್ಮ ಅದ್ಭುತ ತಂದೆಗೆ ಮಹಿಮೆ ಸಲ್ಲಿಸಿರಿ.